ನಮಸ್ಕಾರ ವೀಕ್ಷಕರ ಎಲ್ರಿಗೂ. ಸಿಂಪಲ್ ಗೃಹಿಣಿ ಇಂದು ನನ್ನ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿರೋಂಥ ಒಂದು ಮನೆಮದ್ದು ಬಂದು ತುಂಬಾ ಯೂಸ್ ಆಗುತ್ತೆ. ಪರ್ಸ್ನಲಾಗಿ ನಾನು ಕೂಡ ಇದನ್ನು ಯೂಸ್ ಮಾಡಿದ್ದೀನಿ. ಯಾವಾಗ ಅಂತಂದರೆ ಬಾಣಂತಿ ಟೈಮಲ್ಲಿ ಜಾಸ್ತಿ ಬಳಸ್ತಾ ಇದ್ದೆ ಇದನ್ನು. ಇವಾಗ ನನ್ನ ಮಕ್ಕಳಿಗೆ ಅಂಥೇಳಿ ಇದನ್ನು ಕೊಡ್ತಾ ಇದ್ದೀನಿ. ಯಾಕೆ ಈ ಒಂದು ರೆಮಿಡಿ ಅಂತ ಅಂದರೆ ತುಂಬಾ ಚೆನ್ನಾಗಿ ಸೂಪರಾಗಿ ವರ್ಕ್ ಆಗುತ್ತೆ. ಯಾವೆಲ್ಲ ಸಮಸ್ಯೆಗೆ ಅಂತಂದರೆ, ನೀವೇ ಕೆಲವರು ಕಮೆಂಟ್ ಮಾಡ್ತಿರ್ತೀರ, ನಮ್ಮ ಮಕ್ಕಳಿಗೆ ಬಿಟ್ಟು ಬಿಟ್ಟು ಜ್ವರ ಬರುತ್ತೆ, ಅಥವಾ ನಿಮಗೆ ಮೈಕೈ ನೋವು, ಪದೇ ಪದೇ ಹುಷಾರು ತಪ್ಪೋದು, ದೇಹ ಒಂಥರ ವೀಕ್ ಅಂತಲೇ ಹೇಳ್ಬೋದು, ಶಕ್ತಿ ಇಲ್ಲ, ಏನೋ ಒಂಥರ ಆಯಾಸ ಅಂತ ಅನಿಸುತ್ತೆ ನಮಗೆ, ಅಂದರೆ ಜ್ವರದ ಸಮಸ್ಯೆ ಜಾಸ್ತಿ ಬರ್ತಾ ಇರುತ್ತೆ, ಅವಾಗವಾಗ ಬಿಟ್ಟು ಬಿಟ್ಟು ಎಲ್ಲ ಜ್ವರ ಬರುತ್ತೆ ಅಂತ ಅನ್ನೋರು ಇವತ್ತು ತೋರಿಸೋ ಅಂಥ ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು ಈ ಒಂದು ರೆಮಿಡಿ. ನೀವು ನಾನು ತೋರಿಸೋಂಥ ಈ ರೆಮಿಡಿನ ನೀವೇನಾದ್ರು ಟ್ರೈ ಮಾಡಿದರೆ, ಬಾಣಂತಿಯರಿಗೆ ಏನಾದ್ರು ಜ್ವರ ಬಂದಿದೆ ಅಥವಾ ಮೈಕೈ ನೋವೆಲ್ಲ ಇದೆ ಸೊ ಅಂತನ್ನೋರು ಇದನ್ನು ಮಾಡಿ ನಾನು ತಿಳಿಸೋಂಥ ವಿಧಾನದಲ್ಲಿ ಸೇವಿಸ್ತಾ ಬಂದರೆ ಸೊ ನಿಮಗೆ ಒಂದು 2 ದಿನದಲ್ಲೇ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಸೊ ಬಾಣಂತಿಯರ ಮಕ್ಳಿಗಂತೂ ತುಂಬಾ ಯೂಸ್ ಆಗುತ್ತೆ ಈ ಒಂದು ರೆಮಿಡಿ. ನಿಮಗೆ ಹೋಗ್ತಾ ಹೋಗ್ತಾ ರಿಸಲ್ಟ್ ಅನ್ನೋದು ಸಿಗುತ್ತೆ. ಪದೇ ಪದೇ ಹುಷಾರು ತಪ್ತಾರೆ ನಮ್ಮ ಮಕ್ಕಳು ಅಂತ ಫೀಲ್ ಆಗೋರು ಎದುರೋ ಅಗತ್ಯ ಇಲ್ಲ. ನಮ್ಮ ಮನೆಯಲ್ಲೇ ಮದ್ದು ಅನ್ನೋದಿರುತ್ತೆ, ನಮ್ಮ ಅಡುಗೆ ಮನೆಯಲ್ಲೇ ಇರುತ್ತೆ. ಸೊ ಯಾವುದದು ರೆಮಿಡಿ, ಸೊ ಯಾವುದದು ಮನೆಮದ್ದು ಇವಾಗ ನಾನು ಮಾಡ್ತಾ ಇದ್ದೀನಿ, ನಾವು ಬಳಸೋದಕ್ಕೆ ಅಂತ ಹೇಳಿ ನಾನು ಮಾಡ್ತಾ ಇರೋದು. ಸೊ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಬೆಳಗ್ಗೆನೇ ಎದ್ದು ಈ ರೆಮಿಡಿ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಬೆಳಗ್ಗೆ ಟೈಮ್ ನೋಡ್ಬೋದು, ಇನ್ನು 6 ಗಂಟೆ ಏನೋ ಆಗಿದೆ ಟೈಮ್ ಅಷ್ಟೇ. ಸೊ ಬನ್ನಿ ಶೇರ್ ಮಾಡ್ತೀನಿ ಏನು ರೆಮಿಡಿ ಅಂಥೇಳಿ. ತುಂಬಾ ಯೂಸ್ ಆಗುತ್ತೆ. ನೀವು ಕೂಡ ಬಳಸಿ ನಿಮ್ಮ ಮಕ್ಕಳಿಗೆ. ಥಂಡಿ ಟೈಮು ಪದೇ ಪದೇ ಶೀತ ಆಗ್ತಿರುತ್ತೆ ನಮ್ಮ ಮಕ್ಕಳಿಗೆ ಅಂತಂದರೆ ಇದು 2 ವರ್ಷದ ಮೇಲ್ಪಟ್ಟಂಥ ಮಕ್ಕಳಿಗೆ ಕೊಡಬಹುದು. ಪದೇ ಪದೇ ಜ್ವರ ಬರುತ್ತೆ, ಹುಷಾರಿರಲ್ಲ, 3 ದಿನಕ್ಕೂ ಹುಷಾರಿರಲ್ಲ, ಶೀತ ಸಂಬಂಧಿತ ತೊಂದರೆಗಳು ಜಾಸ್ತಿ. ಬಾಣಂತಿ ಟೈಮಲ್ಲೂ ಅಷ್ಟೇ ಮೈಕೈ ನೋವು ಬರ್ತಾ ಇರುತ್ತೆ ವಿಪರೀತ. ನಿಮ್ಮ ಮಗು ಕೂಡ ನಿಮ್ಮ ಒಂದು ಹಾಲಿನ ಮುಖಾಂತರ ಈ ಒಂದು ಸ್ವಲ್ಪ ಮೆಡಿಸಿನ್ ಅನ್ನೋದೋಗಿ ಮಗುಗೂ ಕೂಡ ಎಷ್ಟೋ ಬಾರಿ ಶೀತ ಸಂಬಂಧಿತ ತೊಂದರೆಗಳಾಗೋದು ತಪ್ಪುತ್ತೆ. ಸೊ ಅಷ್ಟು ಒಳ್ಳೆಯ ಒಂದು ಮನೆಮದ್ದಿದು. ಸೊ ನಾನು ಹೇಳ್ತೀನಲ್ಲ, ನಾನೇ ಪರ್ಸ್ನಲ್ ಆಗಿ ಇದನ್ನು ಬಳಸಿದ್ದೀನಿ. ಅಂದರೆ ಬಾಣಂತಿ ಟೈಮಲ್ಲೆಲ್ಲ ಜಾಸ್ತಿ ಬಳಸ್ತಾ ಇದೆ. ಇವಾಗ ಈ ರೆಮಿಡಿ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡೋಣ ಬನ್ನಿ ವೀಕ್ಷಕರೇ. ಮೊದಲನೇದಾಗಿ ಒಂದು ದೊಡ್ಡ ಪಾತ್ರೆ, ಅಂದರೆ ನಾವು ಇದನ್ನು ನೀರು ಕಾಯಿಸೋದಕ್ಕೆ ಅಂತಲೇ ಹೇಳಿ ಇಟ್ಕೊಂಡಿದ್ದೀವಿ. ನೀರು ಕಾಯೋದಕ್ಕೆ ಅಂತಲೇ ಇಟ್ಟಿರೋ ಪಾತ್ರೆ ಇದು. ಸೊ ಈ ಪಾತ್ರೆ ತುಂಬ ನೀರನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ಪಾತ್ರೆ ತುಂಬ ನೀರನ್ನು ಹಾಕ್ಕೊಂಡಿದ್ದು ಆಗಿದೆ. ಇವಾಗ ಸ್ಟವನ್ನು ಹಚ್ಚಿ ನಂತರ ಇದಕ್ಕೆ ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಸ್ವಲ್ಪ ತುಳಸಿ, ಅಂದರೆ ಏನಿಲ್ಲ ಅಂದರೂ ಒಂದು 10 ರಿಂದ 15 ತುಳಸಿ ಎಲೆಗಳು. ಇದು ತುಂಬೆ ಎಲೆ ಇನ್ ಕೇಸ್ ನಿಮಗೆ ಸಿಕ್ಕಲ್ಲ ಅಂತಂದರೆ ಸ್ಕಿಪ್ ಮಾಡಿ. ತುಂಬೆ ಹೂವನೂ ಅಷ್ಟೇ, ಸಿಕ್ಕಿಲ್ಲ ಅಂದರೆ ಸ್ಕಿಪ್ ಮಾಡಿ. ಒಂದು ಲವಂಗ. ಇದ್ರ ಜೊತೆಗೆ ನೀವು ಇನ್ನೂ ಕೆಲವು ಪದಾರ್ಥಗಳು, ಶೀತ, ಮೈಕೈ ನೋವು ಇದೆಲ್ಲ ಜಾಸ್ತಿ ಇದೆ ಅಂತಂದರೆ ಇದ್ರ ಜೊತೆಗೆ ಇನ್ನೂ ಕೆಲವು ಪದಾರ್ಥಗಳನ್ನು ಸೇರಿಸ್ಕೊಳ್ಳಿ. ಈ ತುಳಸಿ ಎಲೆಗಳು ಮತ್ತು 1 ಲವಂಗ ಮತ್ತು ತುಂಬೆ ಎಲೆ, ತುಂಬೆ ಹೂವು ಇಷ್ಟನ್ನು ಹಾಕಿ ಈ ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ಇದು ಚೆನ್ನಾಗಿ ಕುದೀಲಿ. ನಂತರ ಬಳಸೋ ವಿಧಾನನ ತಿಳಿಸ್ಕೊಡ್ತೀನಿ. ಇವಾಗ ನೀವೇನಾದ್ರು ಬಾಣಂತಿಯರಾಗಿದ್ದರೆ ಅಥವಾ ನಿಮ್ಗೇನಾದ್ರು ಮೈಕೈ ನೋವು ಈ ಥರ ಎಲ್ಲ ಇದೆ ಅಂದರೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿಣದ ಕೊಂಬನ್ನು ಕುಟ್ಟಿ ಹಾಕ್ಬೋದು. ಒಂದು ಇಷ್ಟಗಲ 1 ಇಂಚಷ್ಟು ಅರಿಶಿಣದ ಕೊಂಬನ್ನು ಕೂಡ ಕುಟ್ಟಿ ಹಾಕಿ, ಅರ್ಧ ಸ್ಪೂನ್ ಧನಿಯಾನು ಕೂಡ ಹಾಕಿ, ಜೊತೆಗೆ 4 ಕಾಳುಮೆಣಸನ್ನು ಕೂಡ ಹಾಕಿ, ಕಾಳುಮೆಣಸು ಕುಟ್ಟೋದು ಬೇಡ, ಹಾಗೆ ಹಾಕಿ ಅದೆಷ್ಟನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಇನ್ ಕೇಸ್ ಫೀವರ್ ಎಲ್ಲ ಇದೆ, ನೀವು ಬಾಣಂತಿಯರಾದರೆ ಬಾಣಂತಿಯರಿಗೂ ಕೂಡ ಯಾವ ಥರ ಕಷಾಯ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಈ ತುಂಬೆ ಹೂವು, ತುಂಬೆ ಎಲ್ಲ ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಬಟ್ ಲವಂಗ, ತುಳಸಿ, ಧನಿಯಾ ಮತ್ತು ಅರಿಶಿಣದ ಕೊಂಬು, ಸೊ ಇದೆಲ್ಲ ಹಾಕಿ, ಮೆಣಸನ್ನು ಕೂಡ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇದು ಕುದಿಯೋದಕ್ಕೆ ಶುರು ಆಗಿದೆ. ಸೊ ಇಷ್ಟಕ್ಕಾದರೆ ಸಾಕು, ಚೆನ್ನಾಗಿ ಕುದಿಯೋದಕ್ಕೆ ಶುರು ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊತೀನಿ.
ಇದು ಆರಿದ ನಂತರ, ಸೊ ಇದು ಆರಿದ ಮೇಲೆ ಶೋಧಿಸ್ಕೋಬೇಕು. ಈ ನೀರನ್ನು ಶೋಧಿಸ್ಕೊಂಡು ನೀರು ಕುಡಿಬೇಕು ಅಂದಾಗೆಲ್ಲ ಇದನ್ನು ಕುಡಿತಾ ಇರಬೇಕು. ಬಾಣಂತಿಯರು ನಾನು ತಿಳಿಸಿದಂಥ ವಿಧಾನದಲ್ಲಿ ಕಷಾಯ ಮಾಡ್ಕೊಂಡು ಕುಡೀರಿ. ನಿಮ್ಗೇನಾದ್ರು ಮೈಕೈ ನೋವು, ಶೀತ ಸಂಬಂಧಿತ ತೊಂದರೆಗಳೆಲ್ಲ ಇದೆ ಅಂದರೆ 2 ದಿನದಲ್ಲೇ ಸರಿಯಾಗುತ್ತೆ. ಇದೆಲ್ಲ ಇವಾಗಿಂದ ಮಾಡ್ಕೊಂಬಂದಿರೋದಲ್ಲ ಸ್ನೇಹಿತರೆ, ಪುರಾತನ ಕಾಲದಿಂದ ಮಾಡ್ಕೊಂಬಂದಿರೋಂಥ ಒಂದು ಸೇಫ್ ಆದಂಥ ಮನೆಮದ್ದುಗಳು. ಇವಾಗೆಲ್ಲ ನಾವು ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಸಮಸ್ಯೆಗೆಲ್ಲ ಆಸ್ಪತ್ರೆ ಕಡೆ ಓಡ್ತೀವಿ. ಆದರೆ ನಮ್ಮ ಹಿರಿಯರು ಈ ರೀತಿ ಹಿತ್ತಲಲ್ಲೇ ಇರ್ತಿತ್ತು. ಹಿತ್ತಲ ಗಿಡ ಮದ್ದಲ್ಲವೇ ಅಂತ ಹೇಳಿ ಅಂತಾರಲ್ಲ, ಹಾಗೆ ನಮ್ಮ ಹಿತ್ತಲಲ್ಲೇ ಇರ್ತಿತ್ತು ಈ ಎಲ್ಲ ಮನೆಮದ್ದುಗಳು ಕೂಡ. ಸೊ ಇವತ್ತಿನ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ರತಿದಿನ ಇದನ್ನು ಬಳಸಬಹುದಾ ಅಂತಂದರೆ ಎಸ್, ಬಳಸಬಹುದು. ಅಂದರೆ ನೀವು ನಿಮ್ಗೇನಾದರೂ ಉಷ್ಣದ ಮೈ ಅಂತ ಅಂದರೆ, ಇನ್ ಕೇಸ್ ನಿಮ್ಗೆ ಜ್ವರ, ಮೈಕೈ ನೋವು ಎಲ್ಲ ಕೂಡ ಸರಿಯಾಗಿದೆ, ಶೀತ ಸಂಬಂಧಿತ ತೊಂದರೆ ಇಲ್ಲ, ಆದರೂ ಥಂಡಿ ಟೈಮಲ್ಲಿ ಮತ್ತೆ ರಿಪೀಟ್ ಆಗಬಾರ್ದು ಅಂತ ಅಂದರೆ ಇದನ್ನು ನೀವು ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಅಂದರೆ ತುಳಸಿ ಒಂದು 5 ದಳ ಹಾಕ್ಕೊಳ್ಳಿ ಸಾಕು. ಒಂದೇ ಒಂದು ಲವಂಗ ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡು ಕೂಡ ಪ್ರತಿನಿತ್ಯ ಸೇವಿಸ್ಬೋದು. ಪ್ರತಿನಿತ್ಯ ತಗೊಳ್ಳೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನೋದು ಇರೋದಿಲ್ಲ. ಪ್ರಮಾಣ ಕಮ್ಮಿ ಮಾಡಿಕೊಂಡು ಸೇವಿಸ್ಬೋದು. ಸೊ ಇದನ್ನು ಪರ್ಸ್ನಲಾಗಿ ನಾನು ಕೂಡ ತಗೋತಾ ಇದ್ದೀನಿ. ಮಕ್ಕಳಿಗೆ ಇವಾಗ ಸ್ಕೂಲ್ಗೆ ಹೋಗ್ತಾರೆ, ವಾಟರ್ ಬಾಟಲಲ್ಲಿ ಈ ನೀರನ್ನೇ ಹಾಕಿ ಕಳಿಸಿ. ಸೊ ರೂಢಿ ಮಾಡಿಸಿ, ತುಂಬಾ ಒಳ್ಳೆಯದು. ನೋಡಿ, ಇದರಲ್ಲಿ ಯಾವುದೇ ರೀತಿ ಕಲರ್ ಇಲ್ಲ, ಏನಿಲ್ಲ. ಇದ್ರ ಫ್ಲೇವರ್ ಸತ್ವ ಅನ್ನೋದು ಕುದಿಸಿ ಆರಿಸಿದ ಮೇಲೆ ಇದ್ರ ಸತ್ವ ಎಲ್ಲ ನೀರಿನಲ್ಲಿ ಮಿಕ್ಸ್ ಆಗಿರುತ್ತೆ. ಒಂದು ರೀತಿ ಆ್ಯಂಟಿ ವೈರಲ್ ಆಗಿ ಕೆಲಸ ಮಾಡುತ್ತೆ. ಮತ್ತು ಕೆಮ್ಮು ರಿಲೇಟೆಡು, ಶೀತ ಸಂಬಂಧಿತ ತೊಂದರೆಗೆ ಅಂತೂ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಅಷ್ಟು ಒಳ್ಳೆಯದು ಈ ಒಂದು ರೆಮಿಡಿ. ಈ ರೆಮಿಡಿನ ಟ್ರೈ ಮಾಡಿ. ಸೊ ನಾನಂತೂ ಪರ್ಸ್ನಲಾಗಿ ಟ್ರೈ ಮಾಡ್ತಾಯಿದ್ದೀನಿ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸೊ ನಿಮಗೂ ಕೂಡ ಒಳ್ಳೆಯದಾಗಲಿ ವೀಕ್ಷಕರೇ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಮಾಹಿತಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಧನ್ಯವಾದಗಳು.